ಸೊ ಗೈಸ್ ಇವತ್ತು ಬೆಳಗ್ಗೆ ಎದ್ದೆಡ್ಗೆ ಏನಂತಂದರೆ ಬಡ್ಜೀಸ್ ಹತ್ರ ಬಂದ್ಬಿಟ್ಟು ನಾನು ನೋಡ್ತಾ ಇದ್ದೆ ಮಾಮೂಲಿ ಮಾರ್ನಿಂಗ್ ರೂಟೀನ್ ನಂದು ಎದ್ದೆಡ್ಗೆ ಬಡ್ಜೀಸ್ ಹತ್ರ ಬರ್ತೀನಿ. ಇರಲಿ ಒಂದು ಸ್ವಲ್ಪ ಮೊಕ ಗಿಕ್ಕ ತೊಳ್ಕೊಬತ್ತೀನೋ ಇಲ್ವ ಅಂತ ಕೇಳೋದಾದರೆ ಮೊಕ ತೊಳ್ಕೊಂಡು ಬರ್ತೀನಿ, ಏನಕ್ಕೆ ಕಾಣಿಸ್ಬೇಕಲ್ಲ ಅದಕ್ಕೆ. ಇರಲಿ. ಸೊ ಈಗ ಬಂದಿದ್ದೀನಿ ಬಡ್ಜೀಸ್ ಹತ್ರ. ಬಂದ್ಬಿಟ್ಟು ಏನು ನೋಡ್ತಿದ್ದೀನಿ ಅಂತಂದರೆ ಗೈಸ್, ಇದು ನಮ್ಮ ವೈಟ್ ಪೇರ್ ಏನೈತಲ್ಲ ಸಿಂಗಲಾಗಿ ಇಟ್ಬಿಟ್ಟು ಏನು ಬ್ರೀಡ್ ಮಾಡಿಸ್ತಿದ್ದೀವಲ್ಲ ಅದ್ರ ಮರಿಗಳೆಲ್ಲ ಏನು ಅಪ್ಡೇಟ್ ವೀಡಿಯೋಲಿ ನೋಡಿದ್ರಲ್ಲ ಗೈಸ್ ನೀವು, ಒಂದು 2-3 ದಿನ ಆಗೈತೆ ಅಪ್ಡೇಟ್ ವೀಡಿಯೋ ಬಂದು. ಏನಂತಂದರೆ ಮರಿಗಳೆಲ್ಲ ಈಚೆ ಇಣುಕ್ತವೆ, ಮಡಕೆಯಿಂದ ಈಚೆಗೆ ಇಣುಕ್ತವೆ. ಏನಂತಂದರೆ ಈಚೆ ಬರ್ತಿಲ್ಲ ಮರಿಗಳು, ಆದರೆ ಸುಮ್ಮನೆ ಏನಂತಂದರೆ ಈಚೆ ನೋಡ್ತವೆ. ಸೊ ಅದಕ್ಕೆ ಏನಂತಂದರೆ ಇವತ್ತಿನ ದಿನ ಒಂದು ಸ್ವಲ್ಪ ಮರಿಗಳನ್ನ ಈಚೆ ತೆಗೆದುಬಿಟ್ಟು ಚೆಕ್ ಮಾಡೋದ ಅಂತ ಇದ್ದೀನಿ. ಸೊ ಅದೇ ಗೈಸ್ ಹೆಂಗೈತೆ ಮರಿಗಳು ಅಂತ ಈಚೆ ತೆಗೆದುಬಿಟ್ಟು ನೋಡ್ತೀನಿ ಈ ವಿಡಿಯೋಲಿ. ಸೊ ನೀವು ಸಹ ನಮ್ಮ ಜೊತೆ ನೋಡಿ ಅಂತಲೇ ಇನ್ವೈಟ್ ಮಾಡೋದು ನಾನು ನಿಮಗೆ. ಈಗ ನಡೀರಿ ಈಚೆ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ಹೆಂಗೆ ನೋಡ್ತೈತೆ ನೋಡಿ, ಅದು ಒಂದು ವೈಟ್ ಮರಿ ಐತಲ್ಲ ನೋಡ್ತೈತೆ ಈಚೆ ಮಡಕೆಯಿಂದ, ಆದರೆ ಏನಂತಂದರೆ ಈಚೆ ಬರ್ತಿಲ್ಲ. ಸೊ ಅದೇ ಗೈಸ್ ಏನಂತಾರೆ ಒಂದೊಂದು ಮರಿಗಳು ಈಚೆ ಬರಲ್ಲ, ನಾವೇ ಈಚೆ ತೆಗಿಬೇಕಾಯ್ತದೆ. ಸೊ ನೋಡೋಣ ಯಾವ ಮರಿನ ಈಚೆ ತೆಗಿಯೋದು, ಯಾವ ಮರಿನ ಅಲ್ಲೇ ಮಡಕೆಯಲ್ಲೇ ಬಿಡೋದು ಅಂತ. ಈಗ ಮರಿಗಳನ್ನ ಈಚೆ ತೆಗೆದುಬಿಟ್ಟು ಚೆಕ್ ಮಾಡಿಬಿಟ್ಟು ನೋಡೋಣ ಬನ್ನಿ ಗೈಸ್. ಸೊ ಗೈಸ್ ಮಡಕೆನ ಈಚೆ ತೆಗಿತಿದೆ, ಇದ್ದಕ್ಕಿದ್ದಂತೆ ಫೀಮೇಲ್ ಮಡಕೆ ಒಳಗೆ ಹೊಂಟೋಯ್ತು. ಈಗ ಸದ್ಯಕ್ಕೆ ಈಚೆ ಬಂದಿದೆ, ಅದಕ್ಕೆ ಏನಂತಂದ್ರೆ ಈಗ ಮಡಕೆ ತೆಗಿಯೋಕ್ಕೆ ಹೋಗೋಣ ಗೈಸ್. ಈಗ ಕೇಜಿಂದ ಹೊರಗೆ ತಕ್ಕೊಬಿಡೋದ ಅಂತ, ಮರಿಗಳು ತೆಗಿಯೋಕೆ ಅವಾಗ ಈಸಿ ಆಯ್ತದೆ ಅಂತ ಆ ಕಾರಣದಿಂದ ಕೇಜಿಂದ ಈಚೆ ತಕ್ಕೊಬಿಡೋದ ಅಂತ ಇದ್ದೀನಿ. ಮಡಕೆನ ಮತ್ತೆ ಹೊಂಟೋಯ್ತು ಬ್ರೋ. ಫೀಮೇಲ್ ಬಂದ್ಬಿಟ್ಟು ಏನಂತಂದರೆ ಆಗ್ತಾನೆ ಹೋಗಿತ್ತು, ಈಗ ಈಚೆ ಬಂದಿತ್ತು, ಈಗ ಮತ್ತೆ ಹೊಂಟೋಗ್ಬಿಟ್ಟೈತೆ ಮಡಕೆ ಒಳಿಕೆ. ಆಗ ತೆಗಿತಿರ್ಬೇಕಾದ್ರೆ ಏನಂತಂದರೆ ಮತ್ತೆ ಒಳಗೆ ಹೊಂಟೋಗ್ಬಿಡ್ತು, ತೆಗಿತಿದೆ ಮಡಕೆನ ಅಷ್ಟೊಳಗೆ ಒಳಗೆ ಹೊಂಟೋಯ್ತು. ಈಗ ಮತ್ತೆ ತೆಗಿಯೋಕ್ಕಂತ ಹೋಯ್ತಾ ಇದ್ದೀನಿ, ಈಗ ಮತ್ತೆ ಒಳಗೆ ಹೊಂಟೋಗ್ಬಿಡ್ತು. ಏನು ಮಾಡೋದು ಬ್ರೋ ಈ ಫೀಮೇಲ್ದು ಅಂತ ಅರ್ಥ ಆಯ್ತಿಲ್ಲ ನನಗೆ. ಇರಲಿ ಒಂದು ಸೆಕೆಂಡ್, ಏನಂತಂದರೆ ಈಗ ತೆಗಿಯೋಕ್ಕೆ ಟ್ರೈ ಮಾಡೋಣ. ಫೀಮೇಲ್ ಬಡಿಗ ಏನಂತಂದರೆ ಈಚೆ ಬಂದಿದೆ ಈಗ. ಸೊ ಓಕೆ ಗೈಸ್ ಈಚೆ ಬಂದ್ಬಿಟ್ಟೈತೆ ಫೀಮೇಲ್. ಈಗ ತಕ್ಕೊಬಿಡೋಣ ಇರಿ ಮಡಕೆನ. ಸೊ ತೆಗಿತಾ ಇದ್ದೀವಿ ಈಚೆ. ಓಕೆ ಗೈಸ್ ಈಗ ಏನಂತಂದರೆ ಈಚೆ ತಕ್ಕೊಂಡಿದ್ದೀವಿ ಮಡಕೆನ. ಸೊ ಮಡಕೆ ಒಳಿಕೆ ಮರಿಗಳೆಲ್ಲ ಅವೇ. ಅದನ್ನ ಏನಂತಂದರೆ ಈಗ ಎಷ್ಟು ಮರಿಗಳು ಏನಂತಂದರೆ ಈಚೆ ಬರೋ ಲಾಯಕ್ ಆಗವೆ, ಮಡಕೆಯಿಂದ ಈಚೆ ಬರೋ ಲಾಯಕ್ ಎಷ್ಟು ಮರಿಗಳಾಗವೆ ಅಂತ ನೋಡ್ಕೊಂಡು, ಮಡಕೆಯಿಂದ ಈಚೆ ಬರೋ ಲಾಯಕ್ ಆಗಿದ್ರೆ ಏನಂತಂದರೆ ಅದನ್ನು ಮಡಕೆಯಿಂದ ಈಚೆ ತೆಗೆದುಬಿಟ್ಟು ಕೇಜ್ ಒಳಿಕೆ ಬಿಡೋಣ. ಇಲ್ಲ ಅಂತಂದರೆ ಅದನ್ನ ಏನಂತಂದರೆ ಹಂಗೆ ಇಟ್ಟಿರೋಣ. ಈಗ ನಡೀರಿ ಗೈಸ್ ಮಡಕೆ ಹತ್ರ ಹೋಗೋಣ ಸೀದಾ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೈಸ್, ಮಡಕೆಯಲ್ಲಿ ನೋಡ್ತಾ ಇದ್ದೀರಾ 5 ಮರಿಗಳು ಹೆಂಗೆ ಕೂತ್ಕೊಬಿಟ್ಟವೆ ಅಂತ. ಒಳ್ಳೆ ಹೆಂಗೆ ಕೂತವೆ ಅಂತಂದರೆ ಬ್ರೋ ಏನಂತಂದರೆ ತುಂಬ ಸೈಕ್ ಆಗಿರ್ತದೆ, ತುಂಬ ಕ್ಯೂಟ್ ಆಗಿರ್ತದೆ ಅಂತಲೇ ಹೇಳ್ಬೋದು. ಸೊ ಈಗ ಒಂದು ಯಾವ್ದಾದ್ರು ಮರಿನ ಈಚೆ ತೆಗೆದುಬಿಟ್ಟು ನೋಡೋಣ ಏನಂತಂದರೆ ಮಡಕೆಯಿಂದ ಈಚೆ ಬರೋ ಲಾಯಕ್ ಆಗೈತಾ ಇಲ್ವಾ ಅಂತ. ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಬ್ರೋ ಅಂತ ನೀವೇನಾದರೂ ಕೇಳೋದಾದರೆ, ಏನಕ್ಕೆ ಬ್ರೋ ಅದಾಗದೇ ಬರ್ತಾವಲ್ಲ ನೀವೇನಕ್ಕೆ ತೆಗಿಯೋಕೆ ಹೋಯ್ತಿದ್ದೀರಾ ಅಂತ ಕೇಳೋದಾದರೆ, ಈ ಮರಿಗಳೆಲ್ಲ ಏನಂತಂದರೆ ಮಡಕೆ ಮೇಲೆಲ್ಲ ಹತ್ತುತ್ತಾವೆ ಬ್ರೋ. ಏನಂತಂದರೆ ಒಳಗಿಂದ ಮಡಕೆ ಕ್ಯಾಪು ಒಂದು ಸ್ವಲ್ಪ ಓಪನ್ ಇಟ್ಟಿರ್ತೀನಿ ನಾನು ವೆಂಟಿಲೇಷನ್ಗಂತ, ಅದ್ರ ಮೇಲೆ ಮಡಕೆ ಮೇಲೆಲ್ಲ ಹತ್ಬಿಟ್ಟು ಕುತ್ಕೋತಾವೆ ಮರಿಗಳು. ಸೊ ಆ ಕಾರಣದಿಂದ ಏನಂತಂದರೆ ಮಡಕೆಯಿಂದ ಈಚೆ ಬರೋ ಲಾಯಕ್ ಆಗೈತೆ ಈ ಮರಿಗಳು. ಆ ಕಾರಣದಿಂದನೇ ನಾನು ತೆಗಿತಾ ಇರೋದು. ಇವಂತೂ ಬರಲ್ಲ, ಇವು ಬಿಟ್ಬಿಟ್ರೆ ಏನಂತಂದರೆ ಇಡೀ ಜೀವನ ಮಡಕೆ ಹೊಡಿಕೆ ಇದ್ಬಿಡ್ತವೆ. ಆ ಕಾರಣದಿಂದ ನಾನು ತೆಗಿತಾ ಇದ್ದೀನಿ ಈಗ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೈಸ್, ರೆಡ್ ಐಸ್ನ ಏನಂತಂದರೆ ಈಚೆ ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ ಈಗ. ಇದು ಕರೆಕ್ಟಾಗಿ ಕೇಪಬಲ್ ಇದೆಯಾ, ಮಡಕೆಯಿಂದ ಈಚೆ ಬರೋಕ್ಕೆ ಕೇಪಬಲ್ ಇದೆಯಾ ಇದು ಅಂತ ನೋಡ್ತಾ ಇದ್ದೀನಿ ಈಗ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೈಸ್, ಫೀಮೇಲ್ ಅಂತಲೂ ಗೊತ್ತೈತೈತೆ ಆಗಲೇ. ಸೊ ಆ ಕಾರಣದಿಂದ ಮೋಸ್ಟ್ಲಿ ಇದನ್ನು ಈಚೆ ತಕ್ಕೊಬಿಡ್ಬೋದು. ಆಮೇಲೆ ಕಾಲುಗಳೆಲ್ಲ ಕರೆಕ್ಟಾಗಿ ಐತೆ ಇದ್ರದ್ದು. ಕಾಲುಗಳು ಏನಂತಂದರೆ ಮಿಸ್ಪ್ಲೇಸ್ ಏನೋ ಅಂದರೆ ಒಂಥರ ಏನು ಇದಾಗೋಯ್ತದಲ್ಲ ಗೈಸ್, ಸೊಟ್ಟಾಗೋಯ್ತವೆ ಕಾಲುಗಳು, ಒಂಥರ ಶೇಪ್ ಕರೆಕ್ಟಾಗಿ ಬಂದಿರಲ್ಲ. ಸೊ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ವೆಂಟ್ ರೀಜನ್ ಹತ್ರನೂ ಕೂದಲುಗಳು ಕರೆಕ್ಟಾಗಿ ಬಂದಿದೆ. ಆ ಕಾರಣದಿಂದ ಈ ವೈಟ್ ರೆಡ್ ಐಸ್ನ ಮಡಕೆಯಿಂದ ಈಚೆ ತೆಗಿಯೋ ಡಿಸಿಷನ್ ತಗೋತಾ ಇದ್ದೀನಿ. ಸೊ ನೋಡೋಣ ಏನಾಯ್ತದೆ ಅಂತ. ಸೊ ಓಕೆ ಗೈಸ್ ಈಗ ರೆಡ್ ಐಸ್ನಂತೂ ಕೇಜ್ ಒಳಗೆ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಎಲ್ಲೋನ ಇಟ್ಕೊಂಡಿದ್ದೀನಿ. ಎಲ್ಲೋನೂ ಸಹ ಏನಂತಂದರೆ ತುಂಬ ಸಖತ್ತಾಗಿ ಹೆಲ್ತ್ ಐತೆ ಇದ್ರದ್ದು ಸಹ. ಇದೆ ಮೋಸ್ಟ್ಲಿ ಫಸ್ಟ್ ಹ್ಯಾಚ್ ಆಗಿರೋ ಮರಿ ಅಂತ ಅನ್ಕೋತೀನಿ. ಏನು ಹ್ಯಾಚ್ ಐತೈತಲ್ಲ ಆ ಟೈಮಲ್ಲಿ ಇದೆ ಫಸ್ಟ್ ಹ್ಯಾಚ್ ಆಗಿರೋದು. ಇದ್ರ ಕಾಲುಗಳು ಬಂದ್ಬಿಟ್ಟು ತುಂಬ ಪ್ರಾಪರಾಗಿ ಇದೆ. ಆಮೇಲೆ ಅದ್ರ ವೆಂಟ್ ರೀಜನ್ ಹತ್ರನೂ ನೀವು ನೋಡ್ತಾ ಇರ್ಬೋದು ಫುಲ್ಲು ಫೆದರ್ಗಳು ಬಂದಿದೆ. ಸೊ ಆ ಕಾರಣದಿಂದ ಇವೆರಡು ಮರಿಗಳನ್ನೂ ಈಗ ಸದ್ಯಕ್ಕೆ ಈಚೆ ಬಿಟ್ಟಿದ್ದೀನಿ. ಇನ್ನು ಉಳಿದಿರೋ ಮರಿಗಳನ್ನ ಏನಂತಂದರೆ ಚೆಕ್ ಮಾಡ್ತೀನಿ. ಈಚೆ ತೆಗಿಯಂಗಿದ್ರೆ ತೆಗಿತೀನಿ, ಇಲ್ಲಾಂತಂದರೆ ತೆಗಿಯೋಕ್ಕೆ ಹೋಗಲ್ಲ. ಸೊ ಈ ಮರಿಗಳು ನೋಡ್ತಾ ಇರ್ಬೋದು ಹೆಂಗೆ ನಡೀತೈತೆ. ಆಮೇಲೆ ಫೀಡ್ ಬಾಕ್ಸ್ ಮೇಲೆಲ್ಲ ಕುತ್ಕೊಳ್ಳೋಕ್ಕೆ ಕರೆಕ್ಟಾಗಿ ಬರ್ತಿದೆ ಇದಕ್ಕೆ. ಆ ಕಾರಣದಿಂದನೇ ನಾನು ತೆಗ್ದಿದ್ದು. ಲೆಕ್ಕದಲ್ಲಿ ಇವೇ ಬಂದ್ಬಿಡ್ಬೇಕು, ಬಟ್ ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ನಾನು ತೆಗ್ದಿದ್ದೀನಿ ಅಂತಲೇ ಹೇಳ್ಬೋದು. ಈಗ ಈಚೆ ಬಿಟ್ಟಿದ್ದೀನಿ ಇವೆರಡು ಮರಿಗಳನ್ನ. ಇನ್ನೊಂದು 3 ಮರಿ ಅವೇ ನೋಡೋಣ ಬನ್ನಿ ಗೈಸೋದನ್ನು. ಸೊ ಗೈಸ್ ಈಗ ಬಂದ್ಬಿಟ್ಟು ನೆಕ್ಸ್ಟ್ ಮರಿ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈ ಮರಿಗೆ ಇನ್ನೂ ಏನಂತಂದರೆ ವೆಂಟ್ ರೀಜನ್ ಹತ್ರ ಕೂದಲುಗಳಂತೂ ಬಂದವೆ, ಆದರೆ ಕಾಲುಗಳು ಅಷ್ಟಕ್ಕೊಂದು ಪ್ರಾಪರ್ ಇಲ್ಲ ಈ ಮರಿದು. ಅಂತಂದರೆ ಒಂದು ಸ್ವಲ್ಪ ಇನ್ನೂ ಕಾಲುಗಳಲ್ಲಿ ಶಕ್ತಿ ಬರಬೇಕು. ಫುಲ್ಲು ಕಂಪ್ಲೀಟಾಗಿ ಶಕ್ತಿ ಬಂದಿಲ್ಲ ಕಾಲುಗಳಿಗೆ ಅಂತಲೇ ಹೇಳ್ಬೋದು. ಅಂತಂದರೆ ಚಿಕ್ಕ ಮಕ್ಕಳಿಗೆ ಕತ್ತು ನಿಂತ್ಕೋಬೇಕು ಅಂತ ಹೇಳ್ತಾರಲ್ಲ ಗೈಸ್, ಜಸ್ಟ್ ನ್ಯೂ ಬಾರ್ನ್ ಆಗಿರ್ತಾರಲ್ಲ ಅವ್ರಿಗೆ ಒಂದು 3 ತಿಂಗಳು ಹಂಗೆ ಆದಮೇಲೆ ಏನಂತಂದರೆ ಕತ್ತು ನಿಂತ್ಕೋತದೆ. ಸೊ ಅದೇ ಥರ ಬಡ್ಜೀಸ್ ಮರಿಗಳಿಗೂ ಏನಂತಂದರೆ ಒಂದು ಸ್ವಲ್ಪ ಟೈಮ್ ಬೇಕು ಅದ್ರ ಕಾಲುಗಳೆಲ್ಲ ಕರೆಕ್ಟಾಗಿ ಶಕ್ತಿ ಬರೋಕ್ಕೆ. ಇದಕ್ಕೇನಂತಂದರೆ ಅಷ್ಟಕ್ಕೊಂದು ಶಕ್ತಿ ಬಂದಿಲ್ಲ ಅನ್ಕೋತೀನಿ ಕಾಲಲ್ಲಿ, ಅದಕ್ಕೆ ಇದನ್ನು ಮಡಕೆ ಒಳಿಕೆ ಇಡ್ತೀನಿ. ಅದು ಬಿಟ್ರೆ ಇನ್ನೂ 2 ಅವೆ, ಅದಕ್ಕೂ ಸಹ ಏನಂತಂದರೆ ಅಷ್ಟು ಕರೆಕ್ಟಾಗಿ ರೆಕ್ಕೆಗಳು ಬೆಳೆದೇ ಇಲ್ಲ, ಬೆನ್ನ ಮೇಲೆ ಬೆಳೆದಿಲ್ಲ. ವೆಂಟ್ ರೀಜನ್ ಅಂತೂ ನೋಡೋ ಅವಶ್ಯಕತೆ ಇಲ್ಲ. ಆದರೂ ಏನಂತಂದರೆ ತೋರಿಸ್ಬಿಡ್ತೀನಿ ನೋಡಿ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದ್ರ ವೆಂಟ್ ರೀಜನ್ ಹತ್ರ ಬಂದ್ಬಿಟ್ಟು ಅಷ್ಟಕ್ಕೊಂದು ಫೆದರ್ಗಳೇ ಇಲ್ಲ ಇನ್ನೂ. ಕಂಪ್ಲೀಟಾಗಿ ಯಾವಾಗ ಫೆದರ್ಗಳು ಬರ್ತಾವಲ್ಲ ಆವಾಗ ಆ ಥರ ಕಂಪ್ಲೀಟಾಗಿ ನೀವು ಎಲ್ಲೋ ಮತ್ತು ರೆಡ್ ಐಸ್ನ ನೋಡಿದ್ರಲ್ಲ
ಅದಕ್ಕೆ ಏನಂತಂದರೆ ವೆಂಟ್ರಿಜನ್ ಹತ್ರ ಕಂಪ್ಲೀಟಾಗಿ ಬಂದವೆ ಫೆದರ್ಗಳು, ಆ ಕಾರಣದಿಂದ ಈಚೆ ಬಿಟ್ಟೆ. ಆದರೆ ಇದಕ್ಕೆಲ್ಲ ಬಂದಿಲ್ಲ. ಸೊ ಅದಕ್ಕೆ ಏನಂತಂದರೆ ಇದನ್ನು ಮಡಿಕೆ ಹೊಡಿಕೆ ಇಡ್ತೀನಿ. ಸೊ ಟೋಟಲಾಗಿ ಈಗ 4 ಮರಿಗಳು ನೋಡ್ಕೊಂಡಿದ್ದೀವಿ. 5ನೇ ಮರಿ ಮೋಸ್ಟ್ಲಿ ನೋಡೋ ಅವಶ್ಯಕತೆನೇ ಇಲ್ಲ. ಏನಕ್ಕಂತಂದರೆ ಅದಕ್ಕೆ ಅಷ್ಟಕ್ಕೊಂದು ಇನ್ನೂ ಬೆನ್ನ ಮೇಲೆ ಕರೆಕ್ಟಾಗಿ ರೆಕ್ಕೆಗಳು ಬಂದಿಲ್ಲ. ಸೊ ವೆಂಟ್ರಿಜನ್ ಹತ್ರ ಅಂತೂ ಬಂದಿರೋದು ಡೌಟೇ. ಸೊ ಅದಕ್ಕೆ ಏನಂತಂದರೆ ಇವು 3 ಮರಿಗಳನ್ನ ಇನ್ನೊಂದು 2-3 ದಿನ ಮಡಿಕೆ ಹೊಡಿಕೆ ಇಡೋದ ಅಂತ ಇದ್ದೀನಿ. ಸೊ 2-3 ದಿನಕ್ಕೆ ಯಾವಾಗ ಫುಲ್ ಕಂಪ್ಲೀಟಾಗಿ ರೆಕ್ಕೆಗಳು ಬರ್ತವೆ ಆವಾಗ ಆಟೋಮೆಟಿಕ್ಕಾಗಿ ಇವೇ ಬರ್ತವೆ. ಇವು ಬಂದಿಲ್ಲ ಅಂತಂದರೆ ನಾನು ತೆಗಿತೀನಿ, ಅದನ್ನು ಏನಂತಂದರೆ ಅಪ್ಡೇಟ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹೆಂಗೆ ಆಡ್ತಾವೆ ಇವು ಅಂತ. ಸೊ ಅದಕ್ಕೆ ಏನಂತಂದರೆ ನಾನು ಮಡಿಕೆಯಿಂದ ಈಚೆ ತೆಗ್ದಿದ್ದು ಇದನ್ನು. ತುಂಬ ಮಡಿಕೆ ಹೊಳಿಕೆ, ಮಡಿಕೆ ಮೇಲೆ ಹತ್ತು ಕೂತ್ಕೊಳ್ಳೋದು, ಆಮೇಲೆ ಏನಂತಂದರೆ ಒಂಥರ ಮಡಿಕೆ ಹೊಳಿಕೆ ತುಂಬ ಸರ್ಕಸ್ ಮಾಡ್ತಿದ್ವು ಬ್ರೋ ಇವೆರಡು. ಅದಕ್ಕೆ ಏನಂತಂದರೆ ಇದನ್ನು ಈಚೆ ತೆಗ್ದಿದ್ದು ನಾನು. ಸೊ ಅದೇ ಇವತ್ತಿನ ನಮ್ಮ ವೀಡಿಯೋ. ನೆಕ್ಸ್ಟ್ ಏನಂತಂದರೆ ಈಗ ಏನು ಮಾಡ್ತಾವೆ ಇವೆರಡು ಮರಿಗಳು ಅಂತ ಅದನ್ನೆಲ್ಲ ಏನಂತಂದರೆ ನೆಕ್ಸ್ಟ್ ನಾಳೆ ಬರೋ ವೀಡಿಯೋ ಅಥವಾ ಏನಂತಂದರೆ ನಾಡಿದ್ದು ಬರೋ ವೀಡಿಯೋಲಿ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಸೊ ಅದೇ ಆಯಿತು ಇವತ್ತಿನ ನಮ್ಮ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ನಿಮ್ಮ ಸ್ಕ್ರೀನ್ ಮೇಲೆ ಬಂದಿದೆ, ಮಿಸ್ ಇಲ್ಲದೆ ಆ ವೀಡಿಯೋನೂ ಸಹ ನೋಡಿ.